ಎಲ್ರಿಗೂ ಶ್ರೀ ಆದಿಶಕ್ತಿ ಅಗ್ರಿ ಇನ್ಫಾರ್ಮೇಶನ್ ಗೆ ಸ್ವಾಗತ. ಇವತ್ತಿಂದ ಬಂದ ಕೇಸ್ ನಾವೇನ್ ಮಾಡೋಣ ಅಂತಂದ್ರೆ, ಡಿಪ್ಲೊಮಾ ಅಗ್ರಿ ಅಂತ ಬಿ ಎಸ್ ಸಿ ಅಗ್ರಿಗೆ ಹೋಗ್ಬೇಕಾದ್ರೆ ನಡೆಸುವಂತಹ ಸಿಇಟಿ ಎಕ್ಸಾಮಿನೇಷನ್ ಅಂದ್ರೆ ಲ್ಯಾಟರಲ್ ಪ್ರವೇಶಾರ್ಥಿ 2021-22 ಸಾಲಿನ ಕ್ವಶನ್ ಪೇಪರ್ ನ ಬಿಡಿಸೋಣಂತ. ಸೊ ಒಂದು ಮತ್ತೊಂದು ವಿಡಿಯೋ ಐತೆ, ಅದ್ರಾಗ 22-23 ಆಲ್ರೆಡಿ ಬಿಡಿಸಿದ್ವಿ ನಾವು. ಸೊ ಇವಾಗ 21-22 ಸಾಲಿನ ಕ್ವಶನ್ ಪೇಪರ್ ನ ಬಿಡಿಸೋಣಂತ. ಬರ್ರಿ, ಒಂದನೇ ಕ್ವಶನ್ ಏನೈತಪ್ಪ ಅಂತಂದ್ರೆ, ಒಣ ಬೇಸಾಯ ಪದ್ಧತಿಯಲ್ಲಿ ವಾರ್ಷಿಕ ಸರಾಸರಿ ಮಳೆಯು -MM ಇರುತ್ತದೆ ಅಂತ ಹೇಳ್ಯಾರ. ಏನೇನು ಕೊಟ್ಟರು? ಆಪ್ಷನ್ ಎ 750 ರಿಂದ 1150 mm, ಆಪ್ಷನ್ ಬಿ 750 mm, ಆಪ್ಷನ್ ಸಿ 1150 mm, ಆಪ್ಷನ್ ಡಿ 1150 mm ಗಿಂತ ಹೆಚ್ಚು ಅಂತ ಹೇಳ್ಯಾರ. ಯಾವ್ದಪ್ಪ ಇದ್ರಾಗ ಕರೆಕ್ಟ್ ಆನ್ಸರ್ ಅಂತಂದ್ರೆ, ಆಪ್ಷನ್ ಬಿ 750 mm ಇತ್ತಂದ್ರೆ ಅದನ್ನ ಒಣ ಬೇಸಾಯ ಪದ್ಧತಿ ಅಂತ ಕರೀತಾರೆ. ಅಂದ್ರೆ ವಾರ್ಷಿಕವಾಗಿ ಮಳೆಯ ಪ್ರಮಾಣ 750 mm ಇರಬೇಕು. ಇನ್ನು ಆಪ್ಷನ್ ಡಿ ಏನೈತಲ್ಲ, 1150 mm ಕಿಂತ ಹೆಚ್ಚಿಗೆ ಇತ್ತಂದ್ರೆ ಅದನ್ನ ಮಳೆಯಾಶ್ರಿತ ಅಂತ ಕರೀತಾರೆ, ಮಳೆಯಾಶ್ರಿತ ಬೇಸಾಯ ಅಂತ ಕರೀತಾರೆ. ಸೊ ಎರಡನೇ ಕ್ವಶನ್ ಏನೈತಪ್ಪ, ಯಾವ ಮಣ್ಣಿನಲ್ಲಿ ಒಣಗಿದೊಡನೆ ಆಳವಾದ ಬಿರುಕುಗಳು ಕಾಣಿಸಿಕೊಳ್ಳುತ್ತವೆ ಅಂತ ಐತಿ. ಯಾವ್ದಪ್ಪ ಆಪ್ಷನ್ ಎ ಏನು ಕೊಟ್ಟಾರು, ಕಪ್ಪು ಮಣ್ಣು ಅಂತ ಕೊಟ್ಟಾರ, ಆಪ್ಷನ್ ಬಿ ಜೇಡಿ ಮಣ್ಣು, ಆಪ್ಷನ್ ಸಿ ಕೆಂಪು ಮಣ್ಣು, ಆಪ್ಷನ್ ಡಿ ಉಸುಕು ಮಣ್ಣು. ಕರೆಕ್ಟ್ ಆನ್ಸರ್ ಯಾವ್ದಪ್ಪ ಅಂತಂದ್ರೆ, ಕಪ್ಪು ಮಣ್ಣು. ಆದರೆ ನಮ್ಗೆ ಇಲ್ಲಿ ಕೀ ಆನ್ಸರ್ ಪ್ರಕಾರ ಆಪ್ಷನ್ ಎ ಮತ್ತು ಆಪ್ಷನ್ ಬಿ ಎರಡೂ ಹಾಕಿದವ್ರಿಗೂ ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ರು. ಸೊ ಆದರೆ ಎಕ್ಸಾಕ್ಟ್ ಆಗಿ ಆನ್ಸರ್ ಆಪ್ಷನ್ ಎ, ಕಪ್ಪು ಮಣ್ಣು ಹಾಕಿದ್ರೆ ರೈಟ್ ಆನ್ಸರ್. ಈಗ ನೀವು ಅಲ್ಲಿ ಚಿತ್ರದಾಗ ನೋಡ್ಬೋದು ಯಾವ ಥರ ಅಲ್ಲಿ ಬಿರುಕು ಆಳವಾದ ಬಿರುಕು ಮೂಡ್ಯಾವ ಅಂತ ಹೇಳಿ, ಅಂದ್ರೆ ಅದು ಕಪ್ಪು ಮಣ್ಣೊಳಗೆ ಮೂಡ್ತೈತಿ. ಸೊ ಆನ್ಸರ್ ಆಪ್ಷನ್ ಎ, ಕಪ್ಪು ಮಣ್ಣು. ಮೂರನೇ ಕ್ವಶನ್ ಏನ್ಪಾ, ಗೋಧಿ ಬೆಳೆಯ ಅತಿ ಮುಖ್ಯವಾದ ನೀರಾವರಿಯ ಸಂದಿಗ್ಧ ಹಂತ ಯಾವುದು ಅಂತ ಕೇಳ್ಯಾರ. ಆಪ್ಷನ್ ಎ ಹೂ ಬಿಡುವ ಹಂತ, ಆಪ್ಷನ್ ಬಿ ಕಾಂಡ ಬೆಳೆಯುವ ಹಂತ, ಆಪ್ಷನ್ ಸಿ ಕಾಳು ಕಟ್ಟುವ ಹಂತ, ಆಪ್ಷನ್ ಡಿ ಮುಕುಟ ಬೇರು ಬೆಳೆಯುವ ಹಂತ. ಇದ್ರಾಗ ಆನ್ಸರ್ ಯಾವ್ದಂತ ನೋಡೋದಾದ್ರೆ ಆಪ್ಷನ್ ಡಿ ಮುಕುಟ ಬೇರು ಬೆಳೆಯುವ ಹಂತ. ಈಗ ಇದ್ರಾಗ ಇದ್ದಿದ್ದು ಆನ್ಸರ್ ಮತ್ತೆ ಯಾವಪ್ಪ, ಆಪ್ಷನ್ ಎ ಹೂ ಬಿಡುವ ಹಂತ. ಇವೆಲ್ಲಾನು ಹೌದು, ಇವು ಎಲ್ಲಾನು ಒಂದು ರೀತಿಯ ಸಂದಿಗ್ಧ ಹಂತನ ಅನ್ಬೋದು. ಯಾಕಂದ್ರೆ ಹೂ ಬಿಡುವ ಹಂತದ್ನಾಗು, ಕಾಂಡ ಬೆಳೆಯುವ ಹಂತ, ಕಾಳು ಕಟ್ಟುವ ಹಂತ, ಇವು ಎಲ್ಲ ಒಂದು ರೀತಿಯ ಆದಂತಹ ಒಂದು ಸಂದಿಗ್ಧ ಹಂತನ. ಬಟ್ ಗೋಧಿ ಒಳಗೆ ಈ ಮುಕುಟ ಬೇರು ಅಂತ ಏನೈತಲ್ಲ, ಈಗ ನೀವು ಫೋಟೋನ ನೋಡ್ಬೋದು, ಈ ಫೋಟೋನ ನೋಡೋ ಹಂಗ ಈ ಮುಕುಟ ಬೇರು ಬೆಳೆಯುವ ಹಂತ ಏನೈತಲ್ಲ, ಈ ಗೋಧಿ ಬೆಳೆಯಲ್ಲಿ ಅತಿ ಮುಖ್ಯವಾದ ಸಂದಿಗ್ಧ ಹಂತ ಅಂತ ಅನ್ಬೋದು. ಸೊ ನಾಲ್ಕನೇದ್ದು, ಮಳೆಯ ದಿನ ಎಂದರೆ ಒಂದು ದಿನದಲ್ಲಿ -MM ಗಿಂತ ಹೆಚ್ಚು ಮಳೆ ಆಗಬೇಕು. ಅಂದ್ರೆ ಒಂದ್ ದಿನ ನಾವು ಟೋಟಲ್ ಆಗಿ ಅದನ್ನ ಈ ರೈನಿ ಡೇ ಅಂತ ಕರಿತೀವಪ್ಪ ಅಂದ್ರೆ ಮಳೆಯ ದಿನ ಅಂತ ಕರಿತೀವಿ ಅಂತಂದ್ರೆ ಎಷ್ಟ್ MM ಗಿಂತ ಹೆಚ್ಚಿಗೆ ಮಳೆ ಆಗಿರಬೇಕು ಅಂತ ಕೇಳ್ಯಾರ. ಆಪ್ಷನ್ ಎ 1.0, ಆಪ್ಷನ್ ಬಿ 3.0, ಆಪ್ಷನ್ ಸಿ 2.5, ಆಪ್ಷನ್ ಡಿ 4.0 ಅಂತ ಕೇಳ್ಯಾರ. ಸೊ ನಮ್ಮ ಇಂಡಿಯನ್ ಅಗ್ರಿಕಲ್ಚರ್ ಮೆಟ್ರಾಲಜಿಕಲ್ ಡಿಪಾರ್ಟ್ಮೆಂಟ್, IMD, ಇಂಡಿಯನ್ ಮೆಟ್ರಾಲಜಿಕಲ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್, ಈ ಇದ್ರದ್ ಒಂದ್ ಹೇಳೋ ಪ್ರಕಾರ ನೋಡಿದ್ರೆ ಒಂದ್ ದಿನಕ್ಕೆ 2.5 mm ಕಿಂತ ಹೆಚ್ಚಿಗೆ ಮಳೆ ಆತಂದ್ರೆ ಅದನ್ನ ಮಳೆಯ ದಿನ ಅಂತ ಕನ್ಸಿಡರ್ ಮಾಡ್ತೇವೆ ನಾವು. ಸೊ ರೈಟ್ ಆನ್ಸರ್ ಆಪ್ಷನ್ ಸಿ 2.5 mm ಮಳೆ ಆಗಬೇಕು. ಆಪ್ಷನ್ 5, ಬೆಳಕಿನ ಬಲೆ ಕೆಳಗಿನ ಯಾವ ಕೀಟದ ಹತೋಟಿ ಕ್ರಮದ ವಿಧಾನವಾಗಿದೆ? ಆಪ್ಷನ್ ಎ ಏನು ಕೊಟ್ಟಾರು, ಯಾಂತ್ರಿಕ ಹತೋಟಿ, ಆಪ್ಷನ್ ಬಿ ಭೌತಿಕ ಹತೋಟಿ, ಆಪ್ಷನ್ ಸಿ ವ್ಯಾವಸಾಯಿಕ ಹತೋಟಿ, ಆಪ್ಷನ್ ಡಿ ಜೈವಿಕ ಹತೋಟಿ. ಏನ್ಪಾ ಕ್ವಶನ್ ಏನಂದ್ರೆ, ಈ ಕೆಳಗಿನ ಕೊಟ್ಟಿರುವಂತಹ ಒಂದು ಕೀಟದ ಹತೋಟಿ ಯಾವ ಕ್ರಮ ಭೌತಿಕವಾದಂಥದ್ದು? ಆಪ್ಷನ್ ಬಿ ಭೌತಿಕ ಹತೋಟಿ, ಅಂದ್ರೆ ಭೌತಿಕ ಹತೋಟಿ ಅಂದ್ರೆ ಈಗ ನೀವು ಫೋಟೋನ ನೋಡ್ಬೋದು, ಈ ಭೌತಿಕವಾಗಿ ಲೈಟ್ ಅಂದ್ರೆ ಲೈಟಿನ ಒಂದು ಬಲೆ ಇಟ್ಟಾಗ ಅದು ಅಲ್ಲಿ ಬಂದ ಕೀಟಗಳು ಆಕರ್ಷಣೆ ಹೊಂದಿ ಅದನ್ನ ಕೀಟ ಹತೋಟಿ ಮಾಡ್ಬೋದು. ಇನ್ನು ಯಾಂತ್ರಿಕ ಅಂತಂದ್ರೆ ಮಷಿನ್ ಯೂಸ್ ಮಾಡಿ ಕೆಲಸ ಮಾಡ್ಬೋದು. ಇನ್ ವ್ಯಾವಸಾಯಿಕ ಹತೋಟಿ ಅಂದ್ರೆ ನಾವು ಕಲ್ಟಿವೇಶನ್ ಮಾಡೋದ್ ಮೂಲಕ ಕೀಟಗಳನ್ನ ಹತೋಟಿ ಮಾಡ್ಬೋದು. ಅಂದ್ರೆ ಸಮ್ಮರ್ ಫ್ಲೋಯಿಂಗ್ ಅಂತಾರೆ, ಅಂದ್ರೆ ಬೇಸಿಗೆ ಕಾಲದ್ನಾಗ ವ್ಯವಸಾಯ ಮಾಡಿ ಅವು ಕೂರ್ದೆಲ್ಲ ಕೋಶಗಳು ಹೊರಗೆ ಬಂದು ಈ ತರ ಒಂದು ಹತೋಟಿ ಮಾಡ್ಬೋದು. ಇನ್ ಜೈವಿಕ ಹತೋಟಿ ಅಂದ್ರೆ ಬಯೋಲಾಜಿಕಲ್ ಮೆಥಡ್. ಈಗ ನೀವು ಅಲ್ಲಿ ಫೋಟೋನ್ಯಾಗ ನೋಡ್ಬೋದು ಅಂದ್ರೆ ಈ ಒಂದು ಲೇಡಿ ಬರ್ಡ್ ಬಿಟಲ್ ಅಂತೇನಿ ಈ ಒಂದು ಹುಳ ಇಲ್ಲ, ಈ ಅಪಿಡ್ಸ್ಗಳನ್ನ ತಿಂತೈತಿ. ಇವನ್ನ ನಾವು ಹೊಲದೊಳಗೆ ಬಿಟ್ರೆ ಇವು ನಮಗೆ ಹೆಲ್ಪ್ ಮಾಡ್ತಾವೆ ಈ ಕೀಟಗಳು. ಇವನು ಬಯೋಲಾಜಿಕಲ್ ಮೆಥಡ್ ಅಂತ ಹೇಳ್ತಾರೆ. ಈ ಹುಳುಗಳು ಅಪಿಡ್ಸ್ನ ತಿಂದ ಕ್ಯಾಸ ನಮಗೆ ಕೀಟಗಳನ್ನ ಹತೋಟಿ ಮಾಡಕ್ಕೆ ಹೆಲ್ಪ್ ಮಾಡ್ತಾವೆ. ಸೊ ಇದು ಜೈವಿಕ ಹತೋಟಿ ಕ್ರಮ. ಆದ್ರೆ ನಮ್ಮ ಕ್ವಶನ್ ಏನ್ ಕೇಳ, ಬೆಳಕಿನ ಬಲೆ ಕೆಳಗಿನ ಯಾವ ಕೀಟದ ಹತೋಟಿ ಕ್ರಮವಾಗಿದೆ? ಬೆಳಕಿನ ಬಲೆ ಅನ್ನೋದು ಭೌತಿಕ ಹತೋಟಿ ಕ್ರಮ ಆಗೈತಿ. ಸೊ ನೆಕ್ಸ್ಟ್ 6ನೇ ಕ್ವಶನ್, ಕೆಳಗಿನ ಯಾವ ಶಿಲೀಂಧ್ರವನ್ನು ಜೈವಿಕ ರೋಗನಾಶಕವಾಗಿ ಉಪಯೋಗಿಸಲಾಗುತ್ತಿದೆ? ಯಾವ್ದಪ್ಪ ಜೈವಿಕ ರೋಗನಾಶಕವಾಗಿ ಯಾವ್ದನ್ನ ಬಳಸ್ತೀವಿ ಅಂತಂದ್ರೆ, ಆಪ್ಷನ್ ಎ
ಪಿಥಿಯಂ ಅಂತಂದರು, ಆಪ್ಷನ್ ಬಿ ಫ್ಯೂಸೇರಿಯಮು, ಆಪ್ಷನ್ ಸಿ ಫಕ್ಸಿನಿಯಾ, ಆಪ್ಷನ್ ಡಿ ಟ್ರೈಕೋಡರ್ಮಾ. ಸೊ ನಾವು ಟ್ರೈಕೋಡರ್ಮಾನ ಒಂದು ಜೈವಿಕ ರೋಗನಾಶಕವಾಗಿ ಬಳಸ್ತೀವಿ. ಈ ಒಂದು ಟ್ರೈಕೋಡರ್ಮಾ ಶಿಲೀಂಧ್ರವನ್ನು ಜೈವಿಕ ರೋಗನಾಶಕವಾಗಿ ನಾವು ಬಳಸ್ತೇವೆ. ಏಳನೇದು, ಏಳನೇದು ಏನಪ್ಪ, ಅಜೋಲ್ಲಾವನ್ನು ಯಾವ ಬೆಳೆಯಲ್ಲಿ ಬಳಸಲಾಗುತ್ತಿದೆ ಅಂತ ಕೇಳಾರಿಲ್ಲಿ. ಆಪ್ಷನ್ ಏನೇನೈತಿ ನೀವು ಅಲ್ಲಿ ಚಿತ್ರದಾಗ ನೋಡ್ಬೋದು, ಇದು ಅಜೋಲ್ಲಾ. ಇದು ಅಜೋಲ್ಲಾನ ಭತ್ತದ್ನ್ಯಾಗ ಯಾವ ಬೆಳೆಯಲ್ಲಿ ಬಳಸ್ತಾರೆ ಅಂತ ಕೇಳರು, ಭತ್ತದೊಳಗೆ ಬೆಳೆಸ್ತಾರೆ ಇದನ್ನು. ಆಪ್ಷನ್ ಎ ಭತ್ತ ಕೇಳರು, ಆಪ್ಷನ್ ಬಿ ಹತ್ತಿ, ಆಪ್ಷನ್ ಸಿ ಶೇಂಗಾ, ಆಪ್ಷನ್ ಡಿ ಗೋಧಿ ಕೇಳರು. ಆಪ್ಷನ್ ಎ ರೈಟ್ ಆನ್ಸರ್, ಭತ್ತ. ಭತ್ತದೊಳಗನ ಇದನ್ನು ಬಳಸ್ತಾರು. ಯಾಕಪ್ಪ ಭತ್ತದೊಳಗನ ಬಳಸ್ತಾರು ಅಂತಂದ್ರೆ ಮತ್ತೊಂದು ಯೂಸ್ ಏನೈತಪ್ಪ ಅಂದ್ರೆ, ಈ ಅಜೋಲಾ ಬೆಳಿಬೇಕಂತಂದ್ರೆ ಈಗ ನೀವು ನೋಡಿದ ಪ್ರಕಾರ ಏನು ನಿಂತ ನೀರೊಳಗೆ ಬೆಳಿಬೇಕು ಅಂತೈತಿ. ಸೊ ಆಲ್ರೆಡಿ ನಾವು ಭತ್ತದ ಗದ್ದೆ ಒಳಗೆ ಏನು ಮಾಡ್ತೀವಿ, ನೀರನ್ನು ನಿಂದಿರ್ಸ್ತೀವಿ. ಎರಡೂವರೆಯಿಂದ 3 ಸೆಂಟಿಮೀಟರ್ ಅಷ್ಟು ನೀರನ್ನ ನಾವು ಭತ್ತದ ಹೊಲದೊಳಗೆ ನಿಲ್ಸೋದ್ರಿಂದ ನೀರು ಭತ್ತದೊಳಗೆ ನಿಲ್ಸಾಕಬೇಕು. ಸೊ ಅಲ್ಲಿ ನಿಂತಿದ್ದ ನೀರೊಳಗನ ಅಜೋಲಾ ಬೆಳೆಸಿ ನಾವು ಅದನ್ನ ಮಣ್ಣಿನೊಳಗೆ ಹಾಕೋದ್ರಿಂದ ನಮಗೆ ಅದು ಗೊಬ್ಬರ ಆಗಿ ಕೆಲಸ ಮಾಡ್ತೈತಿ. ಸೊ ಈ ಅಜೋಲಾ ಏನಿರ್ತೈತೆ ಅಂದ್ರೆ, ಈ ನೀಲಿ ಹಸಿರು ಪಾಚಿ ಏನೈತಲ್ಲ ಇದು, ಈ ಪಾಚಿ ಈ ಅಜೋಲಾ ಒಳಗೆ ಇರ್ತೈತಿ. ಈ ನೀಲಿ ಹಸಿರು ಪಾಚಿ ಈ ಅಜೋಲಾ ಒಳಗೆ ಇರೋದ್ರಿಂದ ಆ ನೀಲಿ ಹಸಿರು ಪಾಚಿ ಏನ್ ಮಾಡ್ತಿಲ್ಲ, ವಾತಾವರಣ ಒಳಗೆ ಇರುವಂತಹ ಒಂದು ಸಾರಜನಕವನ್ನ ಸ್ಥಿರೀಕರಣ ಮಾಡುವಂತ ಶಕ್ತಿ ಐತಿ ಈ ನೀಲಿ ಹಸಿರು ಪಾಚಿ ಒಳಗೆ. ಅದು ಎದ್ರೊಳಗೆ ಇರ್ತೈತಪ್ಪ ಅಂದ್ರೆ ಅಜೋಲಾ ಒಳಗೆ ಇರ್ತೈತಿ. ಸೊ ಈ ಅಜೋಲಾ ಏನೈತಲ್ಲ, 2-2.5% ನಮಗೆ ಗೊಬ್ಬರವನ್ನ ಒದಗಿಸ್ಕೊಡ್ತೈತಿ. 2-5% ಹಿಂಗೆ ಗೊಬ್ಬರನ ಒದಗಿಸ್ಕೊಡ್ತೈತೆ. ಇದು ವಾತಾವರಣದೊಳಗಿರುವಂತಹ ಒಂದು ಸಾರಜನಕವನ್ನು ಫಿಕ್ಸೇಷನ್ ಮಾಡ್ತೈತಿ ಇದು ಅಜೋಲಾ. ಸೊ ಎಂಟನೇದು, ನೀಲಿ ಹಸಿರು ಪಾಚಿ ಯಾವ ಪೋಷಕಾಂಶವನ್ನು ಒದಗಿಸುತ್ತದೆ ಅಂತ ಕೇಳಿ. ಮೇಲೆ ನೋಡಿದ್ರ ಪ್ರಕಾರ ನಾವು ಅಜೋಲಾ ಒಳಗೆ ನೀಲಿ ಹಸಿರು ಪಾಚಿ ಇರ್ತೈತೆ ಅಂತ ಓದಿ ನೋಡಿದ್ವಿ. ಬಟ್ ಇಲ್ಲಿ ಏನು ಕೇಳಾರೆ, 8ನೇ ಕ್ವಶನ್, ಡೈರೆಕ್ಟ್ ಆಗಿ ನೀವು ಫೋಟೋನ ನೋಡೋದು ಏನೈತಲ್ಲ, ಅದು ನೀಲಿ ಹಸಿರು ಪಾಚಿ. ಅದು ಆದ ನೀಲಿ ಹಸಿರು ಪಾಚಿ ಏನು ಒಳಗೊಂಡಿರ್ತೈತೆ ಅಂತ ಕೇಳ್ಯಾರೆ. ಅದನ್ನ ಅದ್ರೊಳಗೆ ಏನಿರ್ತೈತಿ, ಆಪ್ಷನ್ ಎ ರಂಜಕ ಅಂತ ಕೇಳರು, ಆಪ್ಷನ್ ಬಿ ಸಾರಜನಕ, ಆಪ್ಷನ್ ಸಿ ಕಬ್ಬಿಣ, ಆಪ್ಷನ್ ಡಿ ಸತು ಅಂತ ಕೇಳರು. ಆಪ್ಷನ್ ಬಿ ರೈಟ್ ಆನ್ಸರ್, ಸಾರಜನಕ ಒಳಗೊಂಡಿರ್ತೈತಿ. ಸೊ ಇದನ್ನ ನೀಲಿ ಹಸಿರು ಪಾಚಿನ ಸೈನೋಬ್ಯಾಕ್ಟೀರಿಯಾ ಅಂತಲೂ ಕರೀತಾರೆ, ಇದನ್ನು ಸೈನೋಬ್ಯಾಕ್ಟೀರಿಯಾ ಅಂತಲೂ ಕರೀತಾರೆ. ಇನ್ನು 9ನೇದು, ಬಾಳೆ ಗಿಡವನ್ನು ಡ್ಯಾಶ್ ವಿಧಾನದಿಂದ ಅಭಿವೃದ್ಧಿಪಡಿಸಲಾಗುತ್ತಿದೆ ಅಂತ ಕೇಳ್ಯಾರೆ. ನೀವು ಫೋಟೋನಾಗ ನೋಡೋದು ಏನೈತಲ್ಲ ಅದು, ಆ ಫೋಟೋನ ನೋಡ್ರಿ. ಆಪ್ಷನ್ ಅಲ್ಲಿ ಏನೇನು ಕೇಳೋ, ಆಪ್ಷನ್ ಎ ಅಂತ ಕೇಳರು ಕಸಿ, ಆಪ್ಷನ್ ಬಿ ಗೂಟೆ, ಆಪ್ಷನ್ ಸಿ ಅಂಗಾಂಶ ಕೃಷಿ, ಆಪ್ಷನ್ ಡಿ ಬೀಜದ ಮೂಲಕ ಅಂತ ಕೇಳರು. ನೀವು ಫೋಟೋನ ನೋಡೋದು ಏನೈತಲ್ಲ ಅದು ಟಿಶ್ಯೂ ಕಲ್ಚರ್ ಅಂದ್ರೆ ಅಂಗಾಂಶ ಕೃಷಿ. ಸೊ ಆಪ್ಷನ್ ಸಿ ರೈಟ್ ಆನ್ಸರ್, ಅಂಗಾಂಶ ಕೃಷಿ, ಟಿಶ್ಯೂ ಕಲ್ಚರ್ ಮಾಡುವ ಮೂಲಕ ಬಾಳೆ ಗಿಡನ ಸಸ್ಯ ಅಭಿವೃದ್ಧಿ ಮಾಡ್ತಾರೆ. 10ನೇದು, 17ನೇದು ಏನಪ್ಪ, ಡ್ಯಾಶ್ ಬೆಳೆ ವಿದೇಶಿ ವಿನಿಮಯಗೊಳಿಸುತ್ತಿರುವ ಮುಖ್ಯವಾದ ಬೆಳೆಗಳಲ್ಲಿ ಒಂದಾಗಿದೆ. ಅಂದರೆ ನಾವು ಬೆಳೆದಿರುವಂಥ ಬೆಳೆಯನ್ನು ವಿದೇಶ ಕಳಿಸಿ ಅಲ್ಲಿಂದ ದುಡ್ಡನ್ನು ಗಳಿಸತ್ತಿರುವಂತಹ ಒಂದಿಷ್ಟು ಬೆಳೆಗಳು ಅದಾವೆ, ಆ ಬೆಳೆಗಳನ್ನ ಯಾವ ಬೆಳೆ ಮುಖ್ಯವಾಗಿದೆ ಅಂತ ಕೇಳರು. ಸೊ ಅದ್ರಾಗ ಆಪ್ಷನ್ ಎ ಟೊಮ್ಯಾಟೊ, ಆಪ್ಷನ್ ಬಿ ಗೋಡಂಬಿ, ಆಪ್ಷನ್ ಸಿ ಪಪ್ಪಾಯ, ಆಪ್ಷನ್ ಡಿ ತೆಂಗು ಅಂತಂದಾರೆ. ಸೊ ರೈಟ್ ಆನ್ಸರ್ ಆಪ್ಷನ್ ಬಿ. ನೀವು ಫೋಟೋನ ನೋಡ್ಬೋದು, ಅಂದರೆ ಗೋಡಂಬಿ ಹಣ್ಣು ಅಂದರೆ ಗೋಡಂಬಿ ಗೇರು. ನೀವು ಫೋಟೋನ ನೋಡ್ತಾರೆ, ಇದು ಲಾರ್ಜೆಸ್ಟ್ ಪ್ರೊಡ್ಯೂಸ್ ಇನ್ ಇಂಡಿಯಾ, ಅಂದರೆ ಹೆಚ್ಚಿಗೆ ಇದನ್ನ ಬೆಳಿತೀವಿ ನಾವು ಇಂಡಿಯಾನಾಗ. ಅಂದರೆ 65% ಟೋಟಲ್ ವರ್ಲ್ಡ್ನ್ಯಾಗನ 65% ನಮ್ಮ ಇಂಡಿಯಾನಾಗನ ಬೆಳಿತೇವೆ ಇದನ್ನು ಗೋಡಂಬಿನ. ಸೊ ಹಾಗಾಗಿ ಇದು ಅತಿ ಹೆಚ್ಚಿಗೆ ವಿದೇಶಿ ವಿನಿಮಯ ಗಳಿಸುವಂಥ ಒಂದು ಬೆಳೆ ಆಗೈತಿ ನಮ್ಮ ಇಂಡಿಯಾನಾಗ, ಭಾರತದಾಗ. ಸೊ ಆಮೇಲೆ 11ನೇ ಕ್ವಶನ್, ಏನಪ್ಪ, ಮೂಲ ಬೀಜದ ಲೇಬಲ್ ಬಣ್ಣ ಯಾವುದು? ಈ ಬೀಜಗಳೊಳಗೆ ಒಂದಿಷ್ಟು ಮೂಲ ಬೀಜ, ಸರ್ಟಿಫೈಡ್ ಸೀಡು, ಫೌಂಡೇಶನ್ ಸೀಡು, ಬ್ರೀಡರ್ ಸೀಡು, ಈ ಥರ ಸೀಡ್ಸ್ ಇನ್ನೂ ಲೇಬಲ್ ಅದಾವೆ. ಸೊ ಇಲ್ಲೇನು ಕೇಳಾರು, ಮೂಲ ಬೀಜದ ಲೇಬಲ್ ಬಣ್ಣ ಯಾವ್ದು ಕೇಳಿ. ನೀವು ಫೋಟೋನ ನೋಡ್ಬೋದು, ಅದು ವೈಟ್ ಬಿಳಿ ಬಣ್ಣ. ಬಿಳಿ ಬಣ್ಣ ಏನೈತಲ್ಲ, ಮೂಲ ಬೀಜದ ಟ್ಯಾಗ್ ಅದು. ಇನ್ನು ಆಪ್ಷನ್ ಬಿ ನೀಲಿ ಬಣ್ಣ. ಇದು ನೀಲಿ ಬಣ್ಣ ಏನೈತಲ್ಲ, ಇದು ಇದು ಸರ್ಟಿಫೈಡ್ ಸೀಡಿಂದ, ಇದು ಸರ್ಟಿಫೈಡ್ ಸೀಡಿನ ಲೇಬಲ್ ಇದು ನೀಲಿ ಬಣ್ಣ. ನೀವು ಇನ್ನು ಆಪ್ಷನ್ ಸಿ ಹಸಿರು ಬಣ್ಣ ಯಾವುದಕ್ಕೆ ಇರಂಗಿಲ್ಲ. ಇನ್ನು ಆಪ್ಷನ್ ಡಿ ಏನೈತಲ್ಲ, ಹಳದಿ ಬಣ್ಣ ಏನಿಲ್ಲ, ಅದನ್ನು ಗೋಲ್ಡನ್ ಯೆಲ್ಲೋ. ಇದೇನೈತಲ್ಲ ಬ್ರೀಡರ್ ಸೀಡಿಗೆ ಈ ಟ್ಯಾಗ್ನ ಯೂಸ್ ಮಾಡ್ತೀವಿ ಹಳದಿ ಬಣ್ಣನ. ಆದರೆ ಇಲ್ಲಿ ಕ್ವಶನ್ ಏನ್ಗೆ, ಮೂಲ ಬೀಜ ಅಂದರೆ ಬಿಳಿ ಬಣ್ಣ. 12ನೇದು, ರಕ್ತಹೀನತೆಗೆ ಪ್ರಮುಖ ಕಾರಣ ಯಾವುದು ಅಂತ ಕೇಳ್ಯಾರೆ. ಯಾವುದಪ್ಪ, ಆಪ್ಷನ್ ಎ ಕಬ್ಬಿಣಾಂಶದ ಕೊರತೆ, ಆಪ್ಷನ್ ಬಿ ಕ್ಯಾಲ್ಸಿಯಂ ಕೊರತೆ, ಆಪ್ಷನ್ ಸಿ ನಾರಿನಂಶದ ಕೊರತೆ, ಆಪ್ಷನ್ ಡಿ ಜೀವಸತ್ವ ಡಿ ಕೊರತೆ. ರೈಟ್ ಆನ್ಸರ್ ಯಾವುದಪ್ಪ, ಆಪ್ಷನ್ ಎ ಕಬ್ಬಿಣಾಂಶದ ಕೊರತೆ ರಕ್ತಹೀನತೆಗೆ ಪ್ರಮುಖವಾದ ಕಾರಣ ಆಗೈತಿ. ಆಪ್ಷನ್ ಬಿ ಕ್ಯಾಲ್ಸಿಯಂ ಕೊರತೆ ಅಂತ ನಮಗೆ ಸ್ನಾಯು ಸೆಳೆತ ಉಂಟಾಗ್ತೈತಿ ಈ ಕ್ಯಾಲ್ಸಿಯಂನ ಒಂದು ಏನಾರು ಕೊರತೆ ಉಂಟಾದ್ರೆ. ಇನ್ನು ಆಪ್ಷನ್ ಸಿ ನಾರಿನಂಶದ ಕೊರತೆ ಏನಾರು ಅಕಸ್ಮಾತ್ ನಮ್ಗೆ ಕಂಡು ಬಂತಂದ್ರೆ ಮಲಬದ್ಧತೆ ನಮಗೆ ಅದು ಕಾರಣ ಆಗ್ತೈತಿ. ಇನ್ನು ಆಪ್ಷನ್ ಡಿ ಜೀವಸತ್ವ ಡಿ ಕೊರತೆ ಅಂತ ದುರ್ಬಲ ಮೂಳೆಗಳು ಉಂಟಾಗೋದಾಗಲಿ, ಮೂಳೆ ನೋವು ಆಗಲಿ,
ವೀಕ್ ಬೋನ್ಸ್ ಆಗ್ತಾವ. ಸೊ ಈ ಆಪ್ಷನ್ ಡಿ. ಬಟ್ ನಮಗಿಲ್ಲ ಆನ್ಸರ್ ಕಬ್ಬಿಣಾಂಶದ ಕೊರತೆ ಅಂತ ರಕ್ತಹೀನತೆ ಪ್ರಮುಖ ಕಾರಣ ಆಗೈತಿ. 13ನೇದು, ಮಾಂಸದ ಉತ್ಪಾದನೆಗೆ ಹೆಸರಾದ ಮೈಸೂರು ಭಾಗದ ಕುರಿ ತಳಿ ಯಾವುದು ಅಂತ ಕೇಳ್ಯಾರ. ಏನೇನದಪ್ಪ ಆಪ್ಷನ್? ಆಪ್ಷನ್ ಎ ಎಳಗ, ಆಪ್ಷನ್ ಬಿ ಕೆಂಗೂರಿ, ಆಪ್ಷನ್ ಸಿ ಬನ್ನೂರು, ಆಪ್ಷನ್ ಡಿ ಡೆಕ್ಕನಿ. ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಆಪ್ಷನ್ ಸಿ ಬನ್ನೂರು. ಅಂದ್ರೆ ಇದ 16 ರಿಂದ 18 ಕೆಜಿ 6 ತಿಂಗಳ ಒಳಗೆ ಮಾಂಸ ಉತ್ಪತ್ತಿ ಮಾಡ್ತೈತಿ. ಈಗ ನೀವು ಫೋಟೋನ ನೋಡ್ಬೋದು, ಇದ ಬನ್ನೂರಿ ಕುರಿ ಇದೆ. ಇದನ್ನ ಆಲ್ ಇಂಡಿಯಾನಾಗನ ಬೆಸ್ಟ್ ಮಾಂಸದ ತಳಿ ಅಂತೇಳಿ ಕನ್ಸಿಡರ್ ಮಾಡ್ಯಾರ. ಇದನ್ನ ಬನ್ನೂರು ತಳಿ, ಇದು ಆ ಕಡೆ ಮಂಡ್ಯ ಸೈಡ್ ಬೆಳೀತಾರೆ. ಇದನ್ನ ಮಂಡ್ಯ ಸೈಡ್ ಇರುತ್ತೆ, ಮಂಡ್ಯ ಸೈಡಿಂದ ತಳಿ ಇದೆ. ಸೊ ಈಗ ಆಪ್ಷನ್ ಎ ಎಳಗ ನೋಡೋದಾದ್ರೆ ಇದು ಮಾಂಸದ ತಳಿನ ಅಂತನ ಹೆಸರುವಾಸಿ ಐತಿ ಎಳಗ. ಫೋಟೋನ ನೋಡ್ಬೋದು, ಇದು ಎಳಗ ತಳಿ. ಇನ್ನ ಕೆಂಗೂರಿ ಅಂತ, ಕೆಂಗೂರಿ, ಈ ಕೆಂಗೂರಿ ಅನ್ನೋದು ಏನಿಲ್ಲ, ಇದು ಕೊಪ್ಪಳ ಮತ್ತು ರಾಯಚೂರಿನ್ಯಾಗ ಕರ್ನಾಟಕದಾಗ ಮೂಲವಾಗಿ ಕಂಡು ಬರ್ತೈತಿ. ಅಂದ್ರೆ ಕಾಡು ಪ್ರದೇಶನಾಗ ಇದನ್ನ ಹೆಚ್ಚಾಗಿ ಕಂಡು ಬರ್ತೈತಿ, ಕೆಂಗೂರಿ ಅನ್ನೋ ತಳಿ. ಇನ್ನು ಡೆಕ್ಕನಿ ಅಂತಂದ್ರೆ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಕರ್ನಾಟಕ ಈ ಭಾಗದಾಗ ಅತಿ ಹೆಚ್ಚಿಗೆ ಉಣ್ಣೆ ಉಣ್ಣೆ ಸಂಬಂಧ ಅಂದ್ರೆ ವೂಲ್ ಪರ್ಪಸ್, ಉಣ್ಣೆ ಸಂಬಂಧ ಇದನ್ನ ಹೆಚ್ಚಿಗೆ ಸಾಕ್ತಾರ ಡೆಕ್ಕನಿನ. ಇನ್ನು 14ನೇದ್ದು, ಈ ಮರ ಬೇರು ಪರೋಪಜೀವಿಗೆ ಒಂದು ಉದಾಹರಣೆ. ಏನಪ್ಪ ಬೇರು ಪರೋಪಜೀವಿ ಅಂತಂದ್ರೆ ರೂಟ್ ಪ್ಯಾರಾಸೈಟಿಕ್, ಅಂದ್ರೆ ತನ್ನ ಒಂದು ಊಟ ತಯಾರು ಮಾಡಿಸ್ಕೊಳಕ, ಅಂದ್ರೆ ತಾ ತಯಾರು ಮಾಡ್ಕೊಳಕ್ ಆಗದ್ಲೆ ಮತ್ತೊಂದು ಜೀವಿ ಮ್ಯಾಗ ಅವಲಂಬಿತವಾಗಿರೋದಕ್ಕ ಪರಾವಲಂಬಿ ಜೀವಿ ಅಂತಾರೆ. ಸೊ ಇಲ್ಲಿ ಬೇರು ಪರಾವಲಂಬಿ ಅಂದ್ರೆ ಬೇರು ಮೂಲಕ ಮತ್ತೊಂದು ಜೀವಿ ಮ್ಯಾಗ ಪರಾವಲಂಬಿ ಆಗಿರ್ತೈತಿ, ಯಾವ ಮರ ಅಂತ ಕೇಳಾರೆ. ಸೊ ಇಲ್ಲಿ ಆಪ್ಷನ್ ಎ ಆಲದ ಮರ, ಆಪ್ಷನ್ ಬಿ ಕರಿಬೇವು, ಆಪ್ಷನ್ ಸಿ ಶ್ರೀಗಂಧ, ಆಪ್ಷನ್ ಡಿ ಅಕೇಶಿಯಾ. ಈಗ ಫೋಟೋನ ನೋಡ್ಬೋದು ನೀವು, ಈಗ ಅಲ್ಲಿ ಏನು ತೋರಿಸಲ್ಲ ನಿಮ್ಗೆ ಈ ಫೋಟೋನ್ಯಾಗ ನೋಡ್ರಿ. ಆ ಶ್ರೀಗಂಧ ಮರ ಅಂತ ತಿಳ್ಕೊರಿ, ನಡಕಿನ ಗ್ರೀನ್ ಕಲರ್ ಪ್ಲಾಂಟ್ ಏನಿಲ್ಲ. ಸೊ ಅದ್ರ ಬೇರ್ಗಳು ಹೋಗಿ ಅದರ ಆಜುಬಾಜು ಇರುವಂತಹ ಪ್ಲಾಂಟ್ಗಳಿಂದ ಬೆಳೆದಿರುವಂತಹ ಸಸ್ಯಗಳು ಬೇರ್ಲೆ ತಾವು ಆಹಾರನ ಹಿರ್ಕೋತಾವ. ಸೊ ಈ ಸಿಸ್ಟಮ್ ಏನೈತಲ್ಲ, ಇದು ಶ್ರೀಗಂಧದ ಮರದೊಳಗೆ ಐತಿದು. ಸೊ ತನ್ ತಾನ ಅದು ಪೋಷಕಾಂಶಗಳನ್ನ ಹಿರ್ಕೊಂಡು ಕ್ಯಾಸ ಆಹಾರನ ಉತ್ಪತ್ತಿ ಮಾಡ್ಕೊಳಕ್ ಆಗೋಂಗಿಲ್ಲ. ಅದು ಅದು ಮತ್ತೊಂದು ಸಸ್ಯದ ಮೇಲೆ ಅವಲಂಬಿತವಾಗಿ ಆಹಾರನ ತಯಾರು ಮಾಡ್ಕೋತೈತಿ. ಯಾವುದು? ಶ್ರೀಗಂಧ ಮರ. ಇದೊಂದು ಅದರದ ವಿಶೇಷತೆ ಇದೆ. ಸೊ ಆನ್ಸರ್ ಸಿ ಶ್ರೀಗಂಧ. ನೀವು ಫೋಟೋನ ನೋಡ್ಬೋದು, ಕ್ಲಿಯರ್ ಆಗೈತಿ. ಇನ್ನು 15ನೇದು, ಸಾಮಾನ್ಯವಾಗಿ ಸೊರಗು ರೋಗ ಈ ಶಿಲೀಂಧ್ರದಿಂದ ಕಂಡು ಬರುತ್ತದೆ, ಅಂದ್ರೆ ವಿಲ್ಟ್ ಡಿಸೀಸ್. ವಿಲ್ಟ್ ಡಿಸೀಸ್ ಯಾವ ರೋಗದಿಂದ ಕಂಡು ಬರ್ತೈತಿ ಅಂತ ಕೇಳ. ಆಪ್ಷನ್ ಎ ಫ್ಯುಸೇರಿಯಮ್, ಆಪ್ಷನ್ ಬಿ ಸರ್ಕೋಸ್ಪೋರ, ಆಪ್ಷನ್ ಸಿ ಅಲ್ಬೇರ್ನೇರಿಯಾ ಅಲ್ಟರ್ನೇರಿಯಾ, ಆಪ್ಷನ್ ಡಿ ಫೈರ್ಕುಲೇರಿಯಾ. ಆನ್ಸರ್ ಯಾವುದಪ್ಪ? ಆಪ್ಷನ್ ಎ ಫ್ಯುಸೇರಿಯಮ್. ಇದು ವಿಲ್ಟ್ ಡಿಸೀಸ್ ಕಾಣ್. ಇದು ಇನ್ನು ಸಾಯ್ಲ್ ಒಳಗೆ ಇರ್ತೈತಿ, ಇದು ಮಣ್ಣೊಳಗೆ. ಸೊ ಇದ್ರ ವಿಲ್ಟ್ ಡಿಸೀಸ್ ಅಂದರೆ ಸೊರಗು ರೋಗವನ್ನು ಇದನ್ನು ಫ್ಯುಸೇರಿಯಮ್ ಅನ್ನೋ ಒಂದು ಶಿಲೀಂಧ್ರ ಉಂಟು ಮಾಡ್ತೈತಿ. ಇನ್ನು ಈ ಆಪ್ಷನ್ ಬಿ ಸರ್ಕೋಸ್ಪೋರ ಏನೈತಲ್ಲ, ಇದು ಲೀಪ್ ಸ್ಪಾಟ್ ಡಿಸೀಸ್. ಲೀಪ್ ಸ್ಪಾಟ್ ಅಂದ್ರೆ ಕಂದು ಚುಕ್ಕೆ, ಚುಕ್ಕೆ ರೋಗ ಅಂತ ಏನಂತೀವಲ್ಲ ನಮ್ಮ, ಆ ಒಂದು ಚುಕ್ಕೆ ರೋಗ ಈ ಸರ್ಕೋಸ್ಪೋರ ಅನ್ನೋ ಒಂದು ಶಿಲೀಂಧ್ರದಿಂದ ಬರ್ತೈತಿ. ಇನ್ನು ಆಪ್ಷನ್ ಸಿನ ಕೊಟ್ಟಿರೋ ಅಲ್ಟರ್ನೇರಿಯಾ ಅನ್ನೋದು ಏನೈತಲ್ಲ, ಇದು ಅರ್ಲಿ ಬ್ಲೈಟ್ ಅಂದ್ರೆ ಈ ಅಂಗಮಾರಿ ರೋಗ ಅಂತ ಏನಂತೀವಲ್ಲ ಈ ಅಂಗಮಾರಿ ರೋಗ ಈ ಅಲ್ಟರ್ನೇರಿಯಾ ಅನ್ನೋ ಶಿಲೀಂಧ್ರದಿಂದ ಬರ್ತೈತಿ. ಆಯ್ತಾ. ಸೊ ಇನ್ನು 16ನೇದು ಏನೈತಪ್ಪ ಕ್ವಶನ್, 16ನೇದು, ಒಂದು ಬೆಳೆ ತನ್ನ ಶಾರೀರಿಕ ಪರಿಪಕ್ವತೆಯ ಹಂತವನ್ನು ತಲುಪಿದಾಗ ಅಥವಾ ಕೊಯ್ಲು ಮಾಡಲು ಸಿದ್ಧವಾಗುವ ಹಂತದಲ್ಲಿ ನಂತರದ ಬೆಳೆಯನ್ನು ಬಿತ್ತನೆ ಮಾಡುವ ಪದ್ಧತಿಗೆ. ಈಗ ಒಂದು ಬೆಳೆ ಬೆಳೆದಿರ್ತೇವೆ ನಾವು, ಈಗ ಫೋಟೋನ ನೋಡ್ಬೋದು ನೀವೀಗ ಏನಂತೈತಪ್ಪ, ಈಗ ಒಂದು ಬೆಳೆ ಬೆಳೆದಿರ್ತೇವೆ, ಆ ಬೆಳೆ ಏನಾಕೈತಿ ಟೋಟಲಿ ಅದರದ ಶಾರೀರಿಕ ಪರಿಪಕ್ವತೆ ಅಂದ್ರೆ ಬೆಳೆದು ನಿಂತು ಬಿಟ್ಟಿರ್ತೈತಿ, ಕಟಾವಿಗೆ ಬಂದಿರ್ತೈತಿ. ಅದು ಕಟಾವಿಗೆ ಬಂದಾಗನ ಅದ್ರದ್ದು ಆ ಗ್ಯಾಪ್ ಒಳಗನ ನಾವು ಮತ್ತೊಂದು ಬೆಳೆನ ಬಿತ್ತನೆ ಮಾಡೋದು. ಈ ಒಂದು ಬಿತ್ತನೆ ಮಾಡೋ ಇಂತಹ ಒಂದು ಪದ್ಧತಿಗೆ ನೀವು ನೋಡ್ಬೋದು, ಈಗೆಲ್ಲ ದೊಡ್ಡದೇನದಲ್ಲ ಬೆಳೆದ್ ನಿಂತಿರೋ ಸಣ್ಣ ಸಣ್ಣ ಈ ಹೂವು ಬಿಟ್ಟಾವ ಅವನ್ನ ಅವು ಕಟಾವು ಮಾಡಿದ ಕೂಡಲೇ ಸಡನ್ಲಿ ಅದನ್ನ ಮತ್ತೆ ನಾವು ಮತ್ತೊಂದು ಬಿತ್ತನೆ ಮಾಡೇ ಬಿಡೋದು. ಸೊ ಇಂತಹ ಒಂದು ಬೆಳೆ ಪದ್ಧತಿಗೆ ಏನಂತ ಕರೀತಾರ ಅಂತ ಕೇಳ್ಯಾರಿಲ್ಲಿ. ಅಲ್ಲಿ ಏನಂತೈತಿ, ಆಪ್ಷನ್ ಎ ಮಿಶ್ರ ಬೆಳೆ ಅಂತೈತಿ, ಆಪ್ಷನ್ ಬಿ ಬಹುಮಹಡಿ ಬೆಳೆ ಪದ್ಧತಿ, ಆಪ್ಷನ್ ಸಿ ಅಂತರ್ ಬೆಳೆ, ಆಪ್ಷನ್ ಡಿ ಸರದಿ ಬೆಳೆ ಪದ್ಧತಿ. ನೀವು ಫೋಟೋನ ನೋಡ್ಬೋದು, ಈಗ ಅಲ್ಲಿ ಏನೈತಿ ರಿಲೇ ಕ್ರಾಪಿಂಗ್ ಅಂತ ಕರೀತಾರೆ ಅದನ್ನ ಇಂಗ್ಲೀಷ್ನಾಗ, ಸರದಿ ಬೆಳೆ ಪದ್ಧತಿ ಅಂತ ಕರೀತಾರೆ. ಇನ್ನು ಆಪ್ಷನ್ ಏನಾಗಿರೋ ಮಿಶ್ರ ಬೆಳೆ ಪದ್ಧತಿ ಅಂದ್ರೆ ಏನಪ್ಪ ಅಂದ್ರೆ ಒಂದು ಭೂಮಿನಾಗ ಎರಡಕ್ಕಿಂತ ಹೆಚ್ಚಿಗೆ ಬೆಳೆನ ಒಂದೇ ಟೈಮ್ನಾಗನ ಬೆಳೆಯೋದು. ಇಲ್ಲಿ ಏನಕ್ಕೈತಿ, ಇದು ಅಂತರ ಬೆಳೆಗೆ ಒಂದಿಟ್ಟು ಸರಿಸಮ ಐತಿ ಇದು ಮಿಶ್ರ ಬೆಳೆ ಅಂತಂದ್ರೆ. ಖರೆ ಇಲ್ಲಿ ಏನಕ್ಕೈತಿ, ನಾವು ಸಾಲುಗಳನ್ನ ಪರ್ಟಿಕ್ಯುಲರ್ ಆಗಿ ಇರಂಗಿಲ್ಲ ಇಲ್ಲಿ. ಅಂದ್ರೆ ಒಂದ್ ಸಾಲ ಜೋಳ, ಎರಡು ಸಾಲ ತೊಗರಿ, ಹಿಂಗೆ ಬೆಳೆಯಂಗಿಲ್ಲ ಇಲ್ಲಿ. ಒಂದೇ ಲೈನ್ ಒಳಗನ ಮಿಕ್ಸ್ ಮಾಡಿ ಅಂದ್ರೆ ಮಿಶ್ರ ಬೆಳೆ ಪದ್ಧತಿ.
ಆದ್ರೆ ಈ ಆಪ್ಷನ್ ಸಿನಾಗಿರೋ ಅಂತರ ಬೆಳೆ ಪದ್ಧತಿ ಏನೈತಲ್ಲ, ಇಲ್ಲೂ ಒಂದರಿಂದ ಹೆಚ್ಚಿಗೆ ಪಟ್ ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪಟ್ ಬೇರೆ ಬೇರೆ ಒಂದು ಬೆಳೆನ ಬೆಳಿತೀವಿ. ಬಟ್ ಇಲ್ಲಿ ಅದಕ್ಕೆ ಆದಂತಹ ಲೈನ್ಗಳು ಇರ್ತಾವೆ, ಇಲ್ಲಿ ಸಾಲುಗಳು ಒಂದು ಇರ್ತದೆ. ಅಂದ್ರೆ ಒಂದು ಲೈನ್ ಜೋಳ ಬೆಳೆದ್ರೆ ಎರಡು ಲೈನ್ ತೊಗರಿ ಬೆಳಿತೀವಿ, ಈ ತರ ಈ ತರ ಇರ್ತೈತಿ ಇಲ್ಲಿ ಅಂತರ ಬೆಳೆ ಪದ್ಧತಿ. ಇದ ಮಿಶ್ರ ಬೆಳೆ ಪದ್ಧತಿಗೂ ಅಂತರ ಬೆಳೆ ಪದ್ಧತಿಗೂ ಇರುವಂತಹ ಮುಖ್ಯವಾದ ಒಂದು ವ್ಯತ್ಯಾಸ ಏನಪ್ಪಾ ಅಂದ್ರೆ ಇಲ್ಲಿ ಸಾಲುಗಳ ಒಂದು ಅಂತರ ಇರಂಗಿಲ್ಲ, ಇಲ್ಲಿ ಸಾಲುಗಳ ಅಂತರ ಇರ್ತೈತಿ. ಆಯ್ತಾ. ಸೊ ಇನ್ನು 17ನೇದ್ದು, ಉತ್ಪನ್ನದೊಂದಿಗೆ ಬದಲಾಗುವ ವೆಚ್ಚವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಐತಿ. ಏನಪ್ಪ ಉತ್ಪನ್ನದೊಂದಿಗೆ ಬದಲಾಗುವಂತಹ, ಆಪ್ಷನ್ ಎ ಚರ ವೆಚ್ಚ, ಆಪ್ಷನ್ ಬಿ ಸ್ಥಿರ ವೆಚ್ಚ, ಆಪ್ಷನ್ ಸಿ ಸೀಮಾಂತ ವೆಚ್ಚ, ಆಪ್ಷನ್ ಡಿ ಅವಕಾಶ ವೆಚ್ಚ. ಏನು ಆನ್ಸರ್? ಆನ್ಸರ್ ರೈಟ್ ಆನ್ಸರ್ ಯಾವುದಪ್ಪ? ಆಪ್ಷನ್ ಬಿ ಸ್ಥಿರ ವೆಚ್ಚ. 18ನೇದು, ಸಾಮಾನ್ಯವಾಗಿ ಸಾಕಾಣಿಕೆ ಮಾಡಲಾಗುವ ಜೇನು ಪ್ರಭೇದ ನನ ಯಾವುದು ಅಂತ ಕೇಳ್ಯಾರ. ಈ ಕ್ವಶನ್ನ ನಮಗೆ ಗ್ರೇಸ್ ಕೊಟ್ಟಿದ್ರು ನಮ್ಮ ಟೈಮ್ನಾಗ. ಸೊ ಇಲ್ಲೇ ಆಪ್ಷನ್ ಯಾವ್ದಾವ್ದು ಐತಪ್ಪ? ಆಪ್ಷನ್ ಎ ಎಫಿಸ್ ಫ್ಲೋರಿಯಾ, ಆಪ್ಷನ್ ಬಿ ಎಫಿಸ್ ಡಾರ್ಸೆಟ, ಆಪ್ಷನ್ ಸಿ ಎಫಿಸ್ ಸೆರೆನಾ ಇಂಡಿಕಾ, ಆಪ್ಷನ್ ಡಿ ಎಫಿಸ್ ಮೆಲ್ಲಿಫೆರಾ. ಸೊ ಇಲ್ಲಿ ಆಪ್ಷನ್ ಸಿ ಮತ್ತು ಆಪ್ಷನ್ ಡಿ ಎರಡು ಹಾಕಿದ್ರು ಕೊಟ್ಟಿದ್ರು ಗ್ರೇಸ್. ಬಟ್ ರೈಟ್ ಆನ್ಸರ್ ಎಫಿಸ್ ಸೆರೆನಾ ಇಂಡಿಕಾ, ಇದು ರೈಟ್ ಆನ್ಸರ್ ಅಂತ ಅನ್ಬೋದು. ಬಟ್ ಈ ಎರಡು ಹಾಕಿದ್ರು ಗ್ರೇಸ್ ಕೊಟ್ಟಿದ್ರು ನಮಗೆ. ಸೊ ನೆಕ್ಸ್ಟ್ 19ನೇದ್ದು, ಈ ಕೆಳಗಿನ ಯಾವ ಕಳೆಯನ್ನು ಕಾಂಗ್ರೆಸ್ ಕಳೆ ಅಂತ ಕರೀತಾರೆ? ಕಾಂಗ್ರೆಸ್ ಕಳೆ ಅಂದ್ರೆ ನಿಮ್ಗೆ ಎಲ್ಲರೂ ಗೊತ್ತು, ಈಗಿನ ಟೈಮ್ನಾಗ ಯಾವ ಹೊಲದಾಗೂ ಕಾಂಗ್ರೆಸ್ ಕಳೆ ಇಲ್ಲಪ್ಪ ಅಂತಂದ್ರೆ ಅದು ಹೊಲಾನ ಅಲ್ಲ, ಆ ರೇಂಜಿಗೆ ಬಂದು ಹತ್ತೈತಿ. ಸೊ ಅದನ್ನ ಇಂಗ್ಲಿಷ್ನಾಗ ಏನಂತ ಕರೀತಾರ ಅನ್ನೋ ತಿಳ್ಕೊಂಡಿರ್ಬೇಕು. ಸೊ ಆಪ್ಷನ್ ಏನೇನು ಕೊಟ್ಟಾರು? ಆಪ್ಷನ್ ಎ ಪಾರ್ಥೇನಿಯಮ್, ಆಪ್ಷನ್ ಬಿ ಗರಿಕೆ, ಆಪ್ಷನ್ ಸಿ ಗಂಡು ಭತ್ತ, ಆಪ್ಷನ್ ಡಿ ಜೇಕು. ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಪಾರ್ಥೇನಿಯಂ. ಗರಿಕೆ ಈ ಕಾಂಗ್ರೆಸ್ ಕಸಾನ ಇಂಗ್ಲಿಷ್ನಾಗ ಪಾರ್ಥೇನಿಯಂ ಅಂತ ಕರಿತೀವಿ. ಇನ್ನು ಆಪ್ಷನ್ ಬಿ ನ್ಯಾಗ ಬರೋ ಗರಿಕೆ ಹುಲ್ಲು, ಗರಿಕೆ ಹುಲಿ ಯಾರಿಗೆ ಗೊತ್ತಿಲ್ಲ, ಗರಿಕೆ ಹುಲಿ ಎಲ್ಲರಿಗೂ ಗೊತ್ತೈತಿ. ಸೊ ಈ ಗರಿಕೆ ಹುಲಿಗೆ ನೀವು ಫೋಟೋನ ನೋಡ್ಬೋದು, ಈ ಪಾರ್ಥೇನಿಯಮ್ ನೀವು ಅಲ್ಲಿ ಫೋಟೋನ ನೋಡ್ಬೋದು, ನಿಮ್ಗೆ ಕಾಣತೈತಿ ಇದು ಪಾರ್ಥೇನಿಯಮ್ ಕಸ. ಸೊ ಆಪ್ಷನ್ ಬಿ ನ್ಯಾಗ ಕೊಟ್ಟಿರೋ ಗರಿಕೆ ಏನೈತಲ್ಲ, ಇದನ್ನ ಇಂಗ್ಲಿಷ್ನಾಗ ಸೆನಡಾನ್ ಡೆಕ್ಟಲಾನ್ ಅಂತ ಕರೀತಾರೆ. ಸೆನಡಾನ್ ಸೆನಡಾನ್ ಡೆಕ್ಟಲಾನ್ ಅಂತ ಕರೀತಾರೆ. ಇನ್ನು ಜೇಕನ್ನ ಇಂಗ್ಲಿಷ್ನಾಗ ಸೈಪರಸ್ ರೆಟುಂಡಸ್ ಅಂತ ಕರೀತಾರೆ. ಫೋಟೋನ ನೋಡ್ಬೋದು ಜೇಕನ್ನು. ಜೇಕು, ಗರಿಕೆ, ಪಾರ್ಥೇನಿಯಂ ಇವೇನದಲ್ಲೋ, ಈ ಮೂರು ಅತಿ ಹೆಚ್ಚಿಗೆ ಕಾಡುವಂತಹ ಒಂದು ಕಳೆ ಅಂದ್ರೆ ಇವ ಮೇನ್ ಆಗಿ. ಸೊ 20ನೇದ್ದು, ಪ್ರಧಾನ ಸಸ್ಯ ಪೋಷಕಾಂಶಗಳಲ್ಲಿ ಒಂದಾದ ಸಾರಜನಕವನ್ನು ಯಾವ ರಾಸಾಯನಿಕ ಗೊಬ್ಬರದ ಮೂಲಕ ಪೂರೈಸಬಹುದು? ಪ್ರಧಾನ ಪೋಷಕಾಂಶಗಳು ಯಾವ ನಮ್ಗೆ ಗೊತ್ತೈತಿ, ಎನ್ ಪಿ ಕೆ, ಸಾರಜನಕ ರಂಜಕ ಪೊಟ್ಯಾಸಿಯಂ. ಸೊ ಅದರೊಳಗೆ ಒಂದಾದಂತಹ ಒಂದು ನೈಟ್ರೋಜನ್, ನೈಟ್ರೋಜನ್ ಅಂದ್ರೆ ನೈಟ್ರೋಜನ್ ಈ ಈ ಒಂದು ಅಂಶನ ನಾವು ಯಾವ ಗೊಬ್ಬರದ ಮೂಲಕ ಪಡಿತೀವಿ ಅಂತ ಕೇಳ್ಯಾರಿ. ಆಪ್ಷನ್ ಏನೇನು ಕೊಟ್ಟಾರು? ಆಪ್ಷನ್ ಎ ಯೂರಿಯಾ, ಆಪ್ಷನ್ ಬಿ ಮ್ಯೂರೇಟ್ ಆಫ್ ಪೊಟ್ಯಾಶ್ ಎಂ ಒ ಪಿ, ಆಪ್ಷನ್ ಸಿ ಸಿಂಗಲ್ ಸೂಪರ್ ಫಾಸ್ಫೇಟ್ ಎಸ್ ಎಸ್ ಪಿ, ಆಪ್ಷನ್ ಡಿ ಸಬ್ಮಿನ್ ಸಲ್ಫೇಟ್. ನೈಟ್ರೋಜನ್ ಅನ್ನೋದನ್ನ ನಾವು ಈ ಆಪ್ಷನ್ ಎ ರೈಟ್ ಆನ್ಸರ್, ಯೂರಿಯಾದ ಮೂಲಕ ಈ ಒಂದು ಸಾರಜನಕವನ್ನ ನಾವು ಪಡಿತೀವಿ. ಆಯ್ತಾ. ದೆನ್ ನೆಕ್ಸ್ಟ್ 21, ಹುಳಿ ಹಣ್ಣುಗಳ ಮೂಲಗಳಿಂದ ಯಾವ ಅತಿ ಹೆಚ್ಚು ಪೋಷಕಾಂಶ ದೊರೆಯುತ್ತದೆ? ಹುಳಿ ಹಣ್ಣುಗಳು ಯಾವಪ್ಪ ಅಂದ್ರೆ ಏನು, ಇವ ನಿಂಬೆ ಜಾತಿಗೆ ಸೇರಿದಂಥವು, ಇವು ಆಲ್ಮೋಸ್ಟ್ ಆಲ್ ಹುಳಿ ಇರ್ತಾವ, ನಿಂಬೆ ಜಾತಿಗೆ ಸೇರಿದ್ದು. ಆದರೂ ಅದನ್ನು ಹೊರತುಪಡಿಸಿ ಒಂದಿಷ್ಟು ಹುಳಿ ಹಣ್ಣುಗಳು ಅದಾವ. ಸೊ ಇವೆಲ್ಲ ಈ ಹುಳಿ ಹಣ್ಣನ್ನು ಯಾವ ಹುಳಿ ಹಣ್ಣುಗಳು ಅದಾವಲ್ಲ, ಯಾವ ಒಂದು ಪೋಷಕಾಂಶ ಅತಿ ಹೆಚ್ಚಿಗೆ ಒಳಗೊಂಡಿರ್ತಾವ ಅಂತ ಕೇಳಿದ್ರೆ ಏನೇನು ಕೇಳಿದ್ರು? ಆಪ್ಷನ್ ಎ ಕ್ಯಾಲ್ಸಿಯಂ, ಆಪ್ಷನ್ ಬಿ ಶರ್ಕರ ಪಿಷ್ಟ, ಆಪ್ಷನ್ ಸಿ ಜೀವಸತ್ವ ಸಿ, ಆಪ್ಷನ್ ಡಿ ಜೀವಸತ್ವ ಬಿ. ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಜೀವಸತ್ವ ಸಿ, ಅಂದ್ರೆ ವಿಟಮಿನ್ ಸಿ ಅನ್ನೋದು ಏನಿರ್ತೈತಲ್ಲ, ನಾವೀಗ ನೋಡ್ಬೋದು ಈ ನಿಂಬೆನ್ಯಾಗೂ ವಿಟಮಿನ್ ಸಿ. ಆಲ್ಮೋಸ್ಟ್ ಆಲ್ ಮೆಜಾರಿಟಿ ಏನೈತಲ್ಲ ನಿಂಬೆ ಜಾತಿಗೆ ಸೇರಿದ, ಸಿಟ್ರಸ್ ಜಾತಿಗೆ ಸೇರಿದಂತಹ ಒಂದು ಬೆಳೆ ಒಳಗ ಹಣ್ಣೊಳಗ ಆಗ್ಬೋದು, ನಾವು ಈ ವಿಟಮಿನ್ ಸಿನ ಭಾಳ ಹೆಚ್ಚಿಗೆ ಸಿಗ್ತೈತೆ ನಮಗೆ. ಸೊ ರೈಟ್ ಆನ್ಸರ್ ಜೀವಸತ್ವ ಸಿ. 22ನೇದ್ದು, 1 ಹೆಕ್ಟರ್ ಎಂದರೆ ಡ್ಯಾಶ್ ಎಷ್ಟಪ್ಪ, 1 ಹೆಕ್ಟರ್ ಅಂತಂದ್ರೆ ಎಷ್ಟು ಅಂತ ಕೇಳ್ಯಾರ. ಸೊ ಆಪ್ಷನ್ಸ್ ಎ 3.47 ಎಕರ್, ಆಪ್ಷನ್ ಬಿ 2.52 ಎಕರ್, ಆಪ್ಷನ್ ಸಿ 3.52 ಎಕರ್, ಆಪ್ಷನ್ ಡಿ 2.47 ಎಕರ್ ಅಂತ ಕೇಳ್ಯಾರ. ಆಪ್ಷನ್ ಯಾವ್ದಪ್ಪ ರೈಟ್ ಆನ್ಸರ್? ಆಪ್ಷನ್ ಡಿ 2.47 ಎಕರ್ ಅಂತೈತಿ. ಇದನ್ನು ಓವರ್ಆಲ್ ಆಗಿ ರೌಂಡ್ ಫಿಗರ್ ಆಗಿ 2.5 ಎಕರೆ ಅಂತ ಕರೀತಾರೆ. ಬಟ್ ಕರೆಕ್ಟ್ ಆಗಿ ಎಕ್ಸಾಕ್ಟ್ ಆಗಿ ಆನ್ಸರ್ ಅಂದ್ರೆ 2.47 ಎಕರ್ ಇತ್ತಂದ್ರೆ ಅದು 1 ಹೆಕ್ಟರ್ ಅಂತ ಕರಿಬಹುದು. 10,000 ಸ್ಕ್ವೇರ್ ಮೀಟರ್, ಇದನ್ನು ನೆನ್ಪಿಟ್ಕೋ ರೀ, 10,000 ಸ್ಕ್ವೇರ್ ಮೀಟರ್ 1 ಎಕರೆಗೆ. ಇದ ಕ್ಯಾಲ್ಕುಲೇಷನ್ ಆಗೋದು ಹೆಲ್ಪ್ ಆಗ್ತೈತಿ ನಿಮ್ಗೆ. ಸೊ 23ನೇದು ಏನಪ್ಪ, ಸಮೂಹ ಮಾಧ್ಯಮಕ್ಕೆ ಉದಾಹರಣೆ, ಸಮೂಹ ಮಾಧ್ಯಮಕ್ಕೆ ಉದಾಹರಣೆ ಯಾವುದು ಅಂತ ಕೇಳ್ಯಾರ. ಏನೇನೈತಿ ಆಪ್ಷನ್? ಆಪ್ಷನ್ ಎ ದೂರದರ್ಶನ, ಆಪ್ಷನ್ ಬಿ ದೂರವಾಣಿ, ಆಪ್ಷನ್ ಸಿ ಹೊಲ ಮತ್ತು ಮನೆ ಭೇಟಿ, ಆಪ್ಷನ್ ಡಿ ಕ್ಷೇತ್ರ ಭೇಟಿ. ಯಾವ್ದಪ್ಪ ರೈಟ್ ಆನ್ಸರ್? ದೂರದರ್ಶನ. ಆಪ್ಷನ್ ಎ ದೂರದರ್ಶನ ಏನೈತಲ್ಲ ರೈಟ್ ಆನ್ಸರ್. ಸೊ
ಇದು 23 ಕ್ವಶನ್ ಈ ಒಂದು ಭಾಗದಾಗ ಮುಗಿಸೇವೆ. ಇನ್ನು ಮುಂದಿನ ಕ್ವಶನ್ಗಳು ಹೇಳೋದಲ್ಲ ಮುಂದಿನ ಭಾಗದಾಗ ಮುಗಿಸ್ತೇನೆ, ಅದು ಮುಂದಿನ ಭಾಗದಾಗ ಡಿಸ್ಕಸ್ ಮಾಡೋಣಂತೆ. ಸೊ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಥ್ಯಾಂಕ್ ಯು.